ಇಷ್ಟು ವೇಳೆ ಇನ್ನೂ ಭಾರ ಇಲ್ಲವಲ್ಲ ಮಹಾಪ್ರಭು, ಇದೇ ಇದೇ ಮಾರ್ಗವಾಗಿ ಬರ್ತಿರೋರು. ಎಲ್ಲಿ ಆ ಪಾಪಿಯ ಕೈಕಾಲನ್ನು ಕಡಿದು ಗುರುತುಗಳನ್ನು ತಂದರೇನು? ಪ್ರಭು ಬಳೆ ಬಳೆ ದೂತರೈ, ನಿಮ್ಮ ಕಾರ್ಯಾಗತ್ತು ನೀವು ಅನುಸರಿಸಲು ನೀವು ಹೊರಡುವರಾಗಿ. ಮಾತ್ರೇಂದ್ರ, ಆ ಪಾಪಿಯ ಕೈಕಾಲನ್ನು ಕಡಿಸಿದ್ದಾಯಿತು, ಮತ್ತೇನು ಮಾಡಿದರೆ ಮುತ್ತಿನ ಹಾರವು ಬರುವುದು? ಮಹಾಪ್ರಭು, ನೀವು ಕೈಕಾಲ ಕಡಿಸಿದ ತಸ್ಕರರಿಗೆ ಯಾರಾದರೂ ಅನ್ನೆರಡುತ್ತಾರೆ ಅವರಿಗೂ ಅದೇ ಶಿಕ್ಷೆಯಾಗುವುದು. ಬೆಂಗಳೂರಿನ ಮೂಲಕ ಸಾರಿಸಿಬಿಡಿ. ಹಾಗಾಗಲಿ ಮಂತ್ರೇಂದ್ರ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಡಂಗೂರದವರನ್ನು ರಾಜ್ಯವೆಲ್ಲವೂ ಡಂಗೂರದ ಮೂಲಕ ಆ ಪಾಪಿಗೆ ಯಾರು ಅನ್ನ ನೀರನ್ನು ಕೊಡಬಾರದೆಂದು ಸಾರಿಸೋಣಾಗು. ಮಹಾರಾಜರ ಪಾದ ಅಯ್ಯ ದಂಗೂರದವರೇ, ನಿಮ್ಮ ಮಂಗಳವಾಗಲಿ. ಮಹಾಪ್ರಭು, ನಮ್ಮ ದರ್ಶನ ಕಾರಣವೇನು? ದಂಗೂರದವರೇ, ನಮ್ಮ ರಾಜ ನಂದೇಶಕ್ಕೆ ಮಗಳಾದ ಆರೋಗ್ಯ ಇಲ್ಲ ಎಂದು ಸುಲಭನೀದ ಅಪರಾಧಿಯ ಕೈಕಾಲನ್ನು ಕಡಿದು ಕಂದುಕದಲ್ಲಿ ಬಿಸಾಡಿರುವುದು ಆ ಪಾಪಿಗೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳು ಯಾರು ಅನ್ನ ನೀರನ್ನು ಕೊಡಬಾರದೆಂದು ದಂಗೂರದ ಮೂಲಕ ರಾಜ್ಯಗಳು ಸಾರೋಣ. ಈ ಕಾಲದಲ್ಲಿ ವೀಳೆಯು ಪಿಚ್ಚ
ಇಚ್ಛಾಧೀನಗಳು ಹೊಚ್ಚಾಚರು ಅವಳ ಚಿಂತೆ ನಮಗೆ ಯಾಕಮ್ಮ ಬಾರಮ್ಮ ಜಾಸ್ತಿಯಾಗಿ ಹೋಗೋಣ ಕೊಡಿ ಮಾವನವರೇ ಹಾಗೆ ಈ ಕಾಡಿನಲ್ಲಿ ಪೀಳಿಯೋ ಪಿಚಾಚಿಯೋ ಗಾಳಿಯೋ ಹೆಚ್ಚಾಡುತ್ತಿರುವುದು ಅವಳ ಚಿಂತೆ ನಮಗೆ ಯಾಕಮ್ಮ ಬಾರಮ್ಮ ಜಾಗೃತಿಯಾಗಿ ಹೋಗೋಣ ಮಾವನವರೇ ಪೀಡೆ ಆದರೂ ಆಗಲಿ ಪಿಚಾಚಿಯಾದರೂ ಆಗಲಿ ನಾನು ನೋಡಿ ಬರುವನ ನನಗೆ ಅನುಮತಿಯನ್ನು ಕೊಡಿ ಮಾವನವರೇ ಸೊಸೆ ಭಾಗ್ಯರೇ ನಿಮಗೆ ಎಷ್ಟು ವಿಧವಾಗಿ ಹೇಳಿದರು ಈ ನನ್ನ ಮಾತನ್ನು ಕೇಳುವುದಿಲ್ಲ ಇನ್ನು ಜಾಗೃತಿಯಾಗಿ ಹೋಗಿ ನೋಡಿಕೊಂಡು ಬಾರಮ್ಮ ಇಲ್ಲಿಯೇ ತಮಲವಾಗಿಕೊಂಡು ಕುಳಿತಿರುತ್ತೇನೆ ಹಾಗೆ ಆಗಲಿ ನಾನು ಯಾರಾದರೂ ಆಗಲಿ ತಾಯಿ ಈ ಭಯಂಕರವಾದ ಕಾಡಿನಲ್ಲಿ ನೀನು ಕಾರಣವೇನು ತಾಯಿ ಮಹಾತ್ಮರೇ ನಾನು ಉಜ್ಜಯಿನ ಪಟ್ಟಣದ ನೀಲಿ ಶೆಟ್ಟರ ಮಗಳು ಇದೇ ರಾಮಲಿಂಗಪುರದ ತೇಲಿ ಶೆಟ್ಟರ ಮನೆಗೆ ಕೊಟ್ಟು ನನ್ನನ್ನು ಮಗನಿಗೆ ಕೊಟ್ಟು ನನ್ನನ್ನು ಲಗ್ನವನ್ನು ಮಾಡಿರುವರು ಮಹಾತ್ಮರೇ ನನ್ನನ್ನು ಲಕ್ಷ್ಮಿ ಎಂದು ಕರೆಯುವರು
ನಾನು ಮತ್ತು ನನ್ನ ಮಾವನವರು ನನ್ನ ತವರಿನಿಂದ ಹೊರಟು ಇದೇ ಮಾರ್ಗವಾಗಿ ನನ್ನ ಮಾವನ ಮನೆಗೆ ಬರುತ್ತಿರುವಾಗ ನಿಮ್ಮ ರೋದನೆಯನ್ನು ಕಂಡು ಬಂದಿರುವೆನು. ಮಹಾಪರೇ, ತಾವು ಯಾರು? ನಿಮ್ಮ ನಾಮಾಂಕಿತವೇನು? ನಿಮ್ಮ ಊರು ಯಾವುದು? ನಿಮಗೆ ಈ ರೀತಿ ಕೈ ಕಾಲುಗಳನ್ನು ಕಡಿದು ಈ ಕಂದುಕದಲ್ಲಿ ಹಾಕಿರಲು ಕಾರಣ ಏನಿರಬಹುದು? ಮಹಾತ್ಮರೇ, ತಾಯಿ, ನೀನು ಸಹ ಉಜ್ಜಯಿನಿ ಪಟ್ಟಣದ ಹೆಣ್ಣು ಮಗಳೇ ಅಮ್ಮ. ಹೌದು ಮಹಾತ್ಮಾ, ನಿನ್ನನ್ನು ಲಕ್ಷ್ಮಿ ಎಂದು ಕರೆಯುವುದೇ ತಾಯಿ. ಹೌದು ಮಹಾತ್ಮರೇ. ಅಮ್ಮ, ನನ್ನನ್ನು ಯಾರೆಂದು ತಿಳಿದಿವೆ? ಅಮ್ಮ ಮಹಾತ್ಮರೇ, ಅಮ್ಮ, ಅದೇ ಉಜ್ಜಯಿನಿ ಪಟ್ಟಣದ ಚತುರು ಮಗರ ಮಹಾರಾಜ ಮಗರಾಜ ರಾಜ ವಿಕ್ರಮನಲ್ಲವೇ ಅಮ್ಮ. ಪಟ್ಟಣದ ಚಂದ್ರಸೇನ ಮಹಾರಾಜರು ನಂದೈ ಶೆಟ್ಟರ ಮನೆಯಲ್ಲಿ ಮುದ್ದೆ ಆರಂಭಿಕ್ಕಂತಹ ಕಳನೆಂದು ಹೇಳಿ ನನ್ನ ಕೈ ಕಾಲು ಹಿಡಿದು ಅಮ್ಮ. ಅಮ್ಮ, ನನ್ನ ಕಷ್ಟ ಸುಖಾದಿಗಳು ಹಾಗಿರಲಿ ತಾಯಿ. ನಿನ್ನ ಪಟ್ಟಣದ ನನ್ನ ಪಟ್ಟಣದ ಪ್ರಜೆ ಪರಿವಾರವನ್ನು ಕ್ಷೇಮದಿರುವುದೇ ಅಮ್ಮ. ತಾವು ಪಟ್ಟಣವನ್ನು ಬಿಟ್ಟು ಬಂದಾಗನಿಂದಲೂ ಪ್ರಜೆ ಪರಿವಾರವೆಲ್ಲವೂ ಅನ್ನ ನೀರು ಇಲ್ಲದೆ ನಿಮಗೋಸ್ಕರ ಚಿಂತೆ ಮಾಡುತ್ತಿರುವರು ಮಹಾತ್ಮರೇ. ಚಿಂತೆ ಮಾಡುತ್ತಿರುವರೇ ಮಹಾತ್ಮರೇ. ಕೈ ಕಾಲುಗಳು ಕಳೆದ ತುಸ್ಕರದಿಗೆ
ಯಾರಾದರೂ ಅನ್ನ ನೀರನ್ನು ಕೊಟ್ಟಿದ್ದೆ ಆದರೆ ನನಗಾದ ಶಿಕ್ಷೆಯು ಅವರಿಗೂ ಆಗುವುದೆಂದು ಈ ಪಟ್ಟಣ ಚಂದ್ರಸೇನ ಮಹಾರಾಜರು ಡೆಂಗೂರದ ಮೂಲಕ ಸಾರಿರು ತಾಯಿ. ಆದ ಕಾರಣ ಜಲವು ಬೇಡ ತಾಯಿ, ಜಲವು ಬೇಡ. ನಿಮಗೆ ಜಲವನ್ನು ತಂದು ಕೊಟ್ಟಿದ್ದೆ ಆದರೆ ನಿಮಗಾಗುವ ಶಿಕ್ಷೆ ನನಗೆ ಏತಕ್ಕೆ ಆಗುವುದು ಮಹಾತ್ಮರೇ? ನಾನು ನಿಮಗೆ ಜಲವನ್ನು ತಂದು ಕೊಡುವೆನು, ನೀವು ಚಿಂತಿಸಬೇಡಲಿ ಪ್ರಭು. ಹಾಗಾದ್ರೆ ಹೋಗಿ ಬಾ ತಾಯಿ, ನಿನಗೆ ಮಂಗಳವಾಗಲಿ. ಮಹಾತ್ಮರೇ, ನೀವು ಜಲವು ಸಿದ್ಧವಾಗಿರುವುದು ಸೇವಿಸಿ ಪ್ರಭು. ಸಾಕು ತಾಯಿ, ಜಲವು ಸಾಕು.
ಅಮ್ಮ ನನ್ನ ಪಟ್ಟಣದ ಹೆಣ್ಣು ಮಗಳಾದ್ರಿಂದ ನನ್ನನ್ನು ಸಾಕಿ ಸಲಹಿದೆ ತಾಯಿ. ಅದೋ ತಾಯಿ ನಿಮ್ಮ ಮಾವನವರು ಇತ್ತಲೇ ಬರುತ್ತಿರುವರು. ನಮ್ಮ ಶೆಟ್ಟರ ಮನೆಯಲ್ಲಿ ಹುತ್ತಿನ ಹಾರವನ್ನು ಕೆತ್ತಂತ ಕಳ್ಳ ಕಣಮ್ಮ ಇತನು. ಸೊಸೆ ಬಾಗೇಳೆ, ಈತನ ಆದಗತಿಯು ನಮಗೂ ಆಗುವುದು. ಈತನು ಎಲ್ಲಿದ್ದನೋ ಅಲ್ಲಿಯೇ ಬಿಟ್ಟು ಬಾರಮ್ಮ. ಅಮ್ಮ ಇವರು ಯಾರೆಂದು ತಿಳಿದಿರಿ? ಯಾರಮ್ಮ ಇತನು? ನಮ್ಮ ಉಜ್ಜಯಿನಿ ಪಟ್ಟಣವನ್ನು ಪರಿಪಾಲಿಸುತ್ತಿದ್ದ ವಿಕ್ರಮ ರಾಜರಲ್ಲವೇ? ಏನಮ್ಮ, ಸತ್ಯ ಧರ್ಮದಿಂದ ರಾಜ್ಯವನ್ನು ಆಳುತ್ತಿದ್ದ ಈತನಿಗೆ ಈತನ ಈ ರೀತಿ ಆಗಲು ಕಾರಣವಾದರೂ ಏನಮ್ಮ? ತಾಯಿ
ನಿಶ್ಚಿತಂತೆ ಚಂದ್ರಸೇನ ಮಹಾರಾಜರ ಬಳಿಗೆ ಹೋಗಿ ಈತನಿಗೆ ಅನ್ನ ನೀರು ಕೊಡುವಂತೆ ವರವನ್ನು ಬೇಡಿಕೊಂಡು ಹೌದು ಮಹಾಪ್ರಭು. ಮಹಾಪ್ರಭು ಉತ್ತರವೇನು? ಮಹಾಪ್ರಭು ಶತ್ರು ಬಹಳ ಸತ್ಯವಂತರಂತೆ ಕಾಣ್ತಿರೋರು, ಆದ್ರಿಂದ ಅವರು ಕೇಳಿದ ವರವನ್ನು ಕೊಟ್ಟು ಕೊಡಿಸಿಬಿಡಿ. Thank you.
ಮಾತಿರುವ ಸಂದರ್ಭದಿಂದ ಈತನಿಗೆ ಅನ್ನ ನೀರು ಕೊಡುವಂತೆ ಮಹಾರಾಜರು ಆಜ್ಞೆ ಮಾಡಿರುವಂತಾಯಿ. ಶೆಟ್ಟರೆ ಸ್ವಲ್ಪ ನಿಲ್ಲಿ, ಇಂತಹ ಒಬ್ಬ ರಾಜನು ಇಂತಹ ಒಬ್ಬರ ಮನೆಯಲ್ಲಿದ್ದಾನೆ ಎಂಬ ವಿಚಾರವನ್ನು ಯಾರಲ್ಲಿಯೂ ತಿಳಿಸಬೇಡಿರಿ. ನನ್ನ ಕಷ್ಟ ಅರಿಯುವ ತನಕ ನಿಮ್ಮ ಮನೆಯಲ್ಲಿ ಕಾಲವನ್ನು ಹೊಡೆದು ನನ್ನ ಕರ್ಮವನ್ನು ತಿಳಿಸುತ್ತೇನೆ. ಆತ್ಮರೇ, ಈ ಪಾಪಿಯ ಹಣೆಮನೆಯಲ್ಲಿ ಏನು ಬರೆದು ಕಾಣಲಿಲ್ಲ. ಶೆಟ್ಟರೆ, ನೀವು ಈ ರೀತಿಯಾಗಿ ರೋಧಿಸುವುದಾದರೆ ನನ್ನನ್ನು ಮೊದಲಿದ್ದ ಸ್ಥಳಕ್ಕೆ ಬಿಟ್ಟು ಬಂದಿರಿ. ಆತ್ಮರೇ, ಆ ರೀತಿ ಹೇಳುತ್ತಿಲ್ಲ. ಆ ಶೆಟ್ಟರ ಗಾಣ ಹೊಡೆಯುತ್ತಿರುವಾಗ ಆ ಬಸವನ ಪಾದಕ್ಕೆ ಬಿದ್ದು ಎಲ್ಲಿ ಹತರಾಗಿರುವೆಂದು ಈ ರೀತಿ ಹೇಳಿದ್ದು ನಾನು. ಶೆಟ್ಟರೆ, ಹಾಗಾದರೆ ಇಲ್ಲಿ ಬಂದಿರಿ. ಒಂದು ಬಲವಾದ ಆಗದಿಂದ ಈ ನನ್ನ ದೇಹವನ್ನು ಗಾಣದ ಮರಕ್ಕೆ ಬಂಧಿಸಿರಿ. ಹಾಗೂ ಈ ನನ್ನ ಬಲಗೈ ಮುಂಡಕ್ಕೆ ಬಾರದೋ ಜೋಡಿಯನ್ನು ಕಟ್ಟಿರಿ. ಈ ನನ್ನ ಎಡಗೈ ಮುಂಡಕ್ಕೆ ಬಸವಣ್ಣ ದೇವರ ಅಗ್ರಗಳನ್ನು ಕಟ್ಟಿರಿ. ನನ್ನ ಬಾಯಿಂದ ಬರುವ ದರ್ಪದಿಂದ ಆ ಬಸವಣ್ಣ ದೇವರನ್ನು ಎದುರಿಸಿಕೊಂಡು ನನ್ನ ಕರ್ಮವನ್ನು ಕಳೆಯುತ್ತೇನೆ. ಹಾಗೆ ಆಗಲಿ. ಸ್ಮಶಾನವನ್ನು ಕಳೆದು ಜೀವಿಸಲಿಲ್ಲವೆಂಬರುಳೇ.
ವರಸತ್ತೆ ಹರಿಶ್ಚಂದ್ರನು ಸ್ಮಶಾನವನ್ನು ಕಾಯ್ದು ತನ್ನ ಹೆಂಡತಿ ಮಕ್ಕಳನ್ನು ಚಾಂಡಾಲನ ಮನೆಯಲ್ಲಿ ಮಾರಿಕೊಂಡು ಜೀವಿಸಲಿಲ್ಲವೆ. ಅದಕ್ಕಿಂತಲೂ ಅತಿಶಯವಾದ ಕಷ್ಟವೇ ಏಳುವೆನು ಕೇಳು. ಜರೆಯೋರ ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತ ವಾಸವು ಮಾಡಿ ಮುಗಿಸಲಿಲ್ಲವೆಂಬರುಳೇ ವಾಸವನ್ನು ಮಾಡಿ ಮುಗಿಸಲಿಲ್ಲವೆ. ಅದಕ್ಕಿಂತಲೂ ಅತಿಶಯವಾದ ಕಷ್ಟವೇ ಏನೇ ಬಸವಣ್ಣ ದೇವರುಗಳೇ, ಈ ಪಾಪಿಯಾದ ನನ್ನನ್ನು ನೋಡಿ ನೀವು ಸಹ ದುಃಖವನ್ನು ಮಾಡಿ ದುಃಖವನ್ನು ಬಿಡಿ. ಮೆಲ್ಲ ಮೆಲ್ಲರೇ ನನಗೆ ನಡೆಯುವರಾಗಿದೆ. ಭಕ್ತಿ ಎಂಬ ಎಣ್ಣೆಯನ್ನು ಬಿಟ್ಟು ಧ್ಯಾನ ಎಂಬ
ಜ್ಯೋತಿಯಿಂದ ಜ್ಯೋತಿಯನ್ನು ಬೆಳಗಿಸಿ ದೀಪ ಜ್ಯೋತಿ ರಾಗವನ್ನು ಹಾಡುವೆನು. ಹಾಗಾದರೆ ನಮ್ಮ ಅರಮನೆಯಲ್ಲಿ ಪಲ್ಲಕ್ಕಿಯನ್ನು ತೆಗೆದುಕೊಂಡು ಹೋಗಿ ಕೂಡಲೇ ಕರೆದುಕೊಂಡು ಬರೋಳಾಗೆ. ಅವ್ರು ಯಾರೆಂದು ತಿಳಿದಿರುವಿರಿ? ಯಾರಾಗಿರಬಹುದು? ಶೆಟ್ಟರ ಮನೆಯಲ್ಲಿ ಮುತ್ತಿನ ಹಾರವನ್ನು ಕದ್ದ ಕಳ್ಳನು ಹಾತ. ಸಖಿಯರೇ, ಹಾತನು ಕಳ್ಳನಾಗಲಿ ಸುಳ್ಳನಾಗಲಿ ತುಂಟನಾಗಲಿ ಆತನಿ ನನ್ನ ಪತಿ ನಮ್ಮನ್ನು ಹೋಗಿ ಕರೆದುಕೊಂಡು ಬರೋಳಾಗೆ. ಹಾಗೆ ಆಗಲಿ, ನಿಮ್ಮ ಆಜ್ಞೆಯನ್ನು ನಾನು ಪರಿಪಾಲಿಸ್ತೇನೆ. ಪದ್ಮಾವತಿಯ ಸಖಿಯು ಅಮ್ಮ. ಪದ್ಮಾವತಿಯು ಯಾರ ಮಗಳು? ಪದ್ಮಾವತಿಯು ಚಂದ್ರಸೇನನ ಮಗಳು. ಅಮ್ಮ, ನೀವು ನನ್ನಲ್ಲಿಗೆ ಬರಲು ಕಾರಣವೇ ತಾಯಿ. ನಮ್ಮ ಪದ್ಮಾವತಿಯವರು ತಮ್ಮನ್ನು ಕರೆದುಕೊಳ್ಳಲು ಆಯ್ಕೆ ಮಾಡಿದ್ದಾರೆ. ಅಮ್ಮ, ಲಕ್ಷ್ಮಿಯವರ ಅಪ್ಪಣೆಯನ್ನು ಪಡೆದು ಬಂದರೆ ನಾನು ನಿಮ್ಮ ಸಂಗಡ ಬರುತ್ತೇನೆ ತಾಯಿ. ಹೌದು ಸ್ವಾಮಿ, ಆಗಲೇ ಲಕ್ಷ್ಮಿಯವರ ಆಯ್ಕೆಯನ್ನು ಪಡೆದು ಬಂದಿರುವನು. ದಯಮಾಡಿ ಒಂಥರ ಆಗಿ ಹಾಗಾದರೆ ನಡೆಯಲೇ ಬರುತ್ತೇನೆ. ಹಾಗೆ ಆಗಲಿ. ಆ ಪುಣ್ಯಾತ್ಮನನ್ನು ಕರೆದುಕೊಂಡು ಬಂದಿರುವೆನು. ಪದ್ಮಾವತಿ, ನಿನಗೆ ಮಂಗಳವಾಗಲಿ ತಾಯಿ. ಅಮ್ಮನ್ನು ಅಮ್ಮ ಅಮ್ಮ ಮಹಾತ್ಮರೇ, ನಿನ್ನಲ್ಲಿಗೆ ಕರಲು ನನ್ನನ್ನು ಕರೆತರಲು ಕಾರಣವಿರು ತಾಯಿ. ಮಹಾತ್ಮರೇ, ತಾವು ತೇಲು ಚಟ್ಟರ ಮನೆಯಲ್ಲಿ ಆಡಿದ ರಾಗವು ಯಾವುದು? ಅಮ್ಮ, ಅದೇ ತಾಯಿ ದೀಪನ್ ಜ್ಯೋತಿ ರಾಗವು. ಮತ್ತೆ ಒಮ್ಮೆ ಆ ರಾಗವನ್ನು ಹಾಡಬೇಕೆಂದು ನಿಮ್ಮನ್ನು ಕರೆ ಮುಗಿದು ಬೇಡಿಕೊಳ್ಳಿ. ಹಾ ಪರಮಾತ್ಮ, ಎಂತ ಅಪೇಕ್ಷೆ. ಹಾಡುತ್ತೇನೆ ತಾಯಿ, ಹಾಡುತ್ತೇನೆ. ಅಮ್ಮ
ಪದ್ಮಾವತಿ ರಾಗವನ್ನು ಹಾಡಿಕೆ ಎಂದು ಹೇಳಿ ಈ ಪದ್ಮಾವತಿಯೋ ನಿದ್ದೆಯನ್ನು ಮಾಡುತ್ತಿರುವಳಲ್ಲ. ಅಯ್ಯೋ ಪರಮಾತ್ಮ, ಹಿಂದೆ ಹಾಲೋಳಿಕೆ ಚಿತ್ರದ ಅರಮನೆಗೆ ಹೋಗಿದಂತಹ ಕಾಲದಲ್ಲಿ ಮುದ್ರ ಹಾರವನ್ನು ಕದ್ದಂತಹ ಕಳ್ಳನೆಂದು ಹೇಳಿ ನನ್ನ ಕೈ ಕಾಲ ಕಳೆದು ಕೆಂದೂಕದಲ್ಲಿ ಬಿಸಾಡಿದ್ರು. ಇನ್ನು ಈ ಪದ್ಮಾವತಿ ಅರಮನೆಯಲ್ಲಿ ಇನ್ಯಾವ ಕೇಳು ಬರುವುದು ಕಾಣಲಲ್ಲ ಪರಮಾತ್ಮ, ಇರೋ ನಿನ್ನೇ ಧ್ಯಾನಿಸುವರು. ಕಾಯೋ ತಂದೆಯೇ ಸೇವಾ ಕರುಣಿಸಾ ಕಾಯೋ ತಂದೆಯೇ ಕರಗಳಿಂದು
ಶನಿವಾರವು ನಿನ್ನ ಪೂಜೆಯು ನನ್ನ ಅರಮನೆಯಲ್ಲಿ ನಡೆಯುವಂತೆ ಅನುಗ್ರಹಿಸುತ್ತದೆ. ವಿಕ್ರಮ, ಪ್ರತಿ ಸೋಮವಾರವು, ಪ್ರತಿ ಗುರುವಾರವು, ಪ್ರತಿ ಶನಿವಾರವು ನಿನ್ನ ಅಂಗಳದಲ್ಲಿ ನನ್ನ ಪೂಜೆ ಕಾರ್ಯಕ್ರಮ ನಡೆಸುವಂತನಾಗು. ಹೋಗಿ ಭಾವಿಗೆ ಮಂಗಳವಾಗಲಿ. ಇನ್ನ ಮುಂದೆ ಪದ್ಮಾವತಿ ಆಲೋಲಿಕೆಯನ್ನು ಮದುವೆ ಮಾಡಿಕೊಂಡು ಸುಖವಾಗಿ ರಾಜ್ಯಭಾರವನ್ನು ಮಾಡುವ ಹಾಗೆ ಹಾಗಲಿ. ಪರಮಾತ್ಮ ಮಹಾತ್ಮರೇ, ಮಹಾತ್ಮರೇ, ನಾನು ನೋಡಿದಾಗ ನಿಮ್ಮ ಕರಚರಣಗಳೇ ಇರಲಿಲ್ಲ. ನಿಮ್ಮ ಕರಚರಣಗಳು ಬಂದ ಬಗೆ ಆದರೂ ಹೇಗೆ? ಅಮ್ಮ, ಆ ಪರಮಾತ್ಮರಿಂದ ಹೋಗಿದಂತಹ ಕರಾಚರಣಗಳು ಆ ಪರಮಾತ್ಮನಿಂದಲೇ ಲಭಿಸಿರುವ ತಾಯಿ. ಅಷ್ಟೊಂದು ಸತ್ಯವಂತರೇ, ಸತ್ಯವಂತರೇ, ಸರಿಯಷ್ಟೇ. ಹಾಗಾದರೆ ನನ್ನನ್ನು ಲಗ್ನ ಮಾಡಿಕೊಳ್ಳಬೇಕೆಂದು ಸ್ಥಿರವಾಗಿ ಬೇಡಿಕೊಂಡಿರಿ. ಪರಾಸ್ತ್ರೀಯರನ್ನು ತಾಯಿ ಅಮ್ಮಾದಿಯಂತೆ ಭಾವಿಸುತ್ತೇನೆ. ನಿಮ್ಮನ್ನು ಮಾತ್ರ ಲಗ್ನವಾಗುವುದಿಲ್ಲ. ಮಹಾತ್ಮರೇ, ನೀವು ನನ್ನನ್ನು ಲಗ್ನವಾಗದೋದರೆ ನಿಮ್ಮ ಪಾದದ ಮೇಲೆ ಬಿದ್ದು ನನ್ನ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳಿ. ಈಕೆಯನ್ನು ನಾನು ಲಗ್ನವಾಗದೇ ಹೋದ ಪಕ್ಷದಲ್ಲಿ ಈಕೆಯು ನನ್ನ ಪಾದಗಳ ಮೇಲೆ ಬಿದ್ದು ಶ್ರೀಹತ್ತಿ ದೋಷ ಪ್ರಾಣವನ್ನು ತೆಗೆದುಕೊಂಡರೆ ಶ್ರೀಹತ್ತಿ ದೋಷಕ್ಕೆ ಗುರಿಯಾಗುವುದಿಲ್ಲವೇ? ಅಮ್ಮ, ನಿಮ್ಮ ತಂದೆಯವರ ಅಪ್ಪಣೆಯನ್ನು ಪಡೆದು ಬಂದರೆ ನಿಮ್ಮನ್ನು ಲಗ್ನವಾಗುತ್ತೇನೆ. ಅಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸುವೆನು. ಅಪ್ಪಾಜಿ, ಈ ಮಹಾತ್ಮರಿಗೆ ಕೊಟ್ಟು ನನ್ನನ್ನು ಲಗ್ನವನ್ನು ಮಾಡಿಕೊಡುವರಾಗಿ. ಅಮ್ಮ, ಈತನಾರು? ಅದರೊಳಗೆ ನಿನ್ನ ಅಂತಃಪುರಕ್ಕೆ ಬಂದಿರಲು ಕಾರಣವೇನು? ಆತನನ್ನೇ ವಿಚಾರಿಸಿ ನೋಡಿ ಅಪ್ಪಾಜಿ. ಅಯ್ಯ, ನೀನು ಯಾರು? ಚಂದ್ರಸೇನ ಮಹಾರಾಜರಿ, ನನ್ನನ್ನು ಯಾರೆಂದೋ ತಿಳಿದಿರುವಿರಿ. ಯಾರಾಗಿರಬಹುದು? ನೀವು ಕೈಕಾಲು ಕಡಿಸಿದಂತಹ ತಸ್ಕರನಲ್ಲವೇ? ಏನು, ನಾನು ಕೈಕಾಲನ್ನು ತರಿಸಿದ ತಸ್ಕರನೇ? ಹೌದು. ಹಾಗಾದರೆ ನಿಮಗೆ ಕೈಕಾಲಗಳು ಬಂದ ಬಗೆ ಹೇಗೆ? ಆ ಪರಮಾತ್ಮನಿಂದ ಹೋಗಿದಂತಹ ಕರಾಚರಣೆಗಳು ಆ ಪರಮಾತ್ಮನಿಂದಲೇ ಲಭಿಸಿರು. ನೀವಂತ ಸತ್ಯವಂತರೇ? ಸತ್ಯವಂತರೇ, ಸರಿಯಷ್ಟೇ. ಹಾಗಾದರೆ ನಂದೇ ಸೆಟ್ಟನ ಮಗಳ ಮುತ್ತಿನಾರನ್ನು ಕೊಟ್ಟರೆ ಆಗೋಪವೇನು ನಿಮ್ಮ ಸತ್ಯವನ್ನು? ಚಂದ್ರಸೇನ ಮಹಾರಾಜರೇ, ಸರ್ವರು ನಂದೇ ಸೆಟ್ಟರ ಚಿತ್ರಹಾರದಲ್ಲಿ ನಡೆಯಿರಿ, ಅಲ್ಲಿ ತೋರುತ್ತೇನೆ ನಿಮ್ಮ ಮುತ್ತಿನಹಾರವನ್ನು. ಹಾಗೆ ಆಗಲಿ. ನೀವಿಂತ ಸತ್ಯವಂತ ಆಗಿರೋ ನೀವು ಯಾರು? ಚಂದ್ರಸೇನ ಮಹಾರಾಜರೇ, ನನ್ನನ್ನು ಯಾರೆಂದೋ ತಿಳಿದಿರುವಿರಿ. ಯಾರಾಗಿರಬಹುದು? ಉಜ್ಜಯಿನಿ ಪಟ್ಟಣವನ್ನು ಆಳುತ್ತಕ್ಕಂತ ರಾಜ ವಿಕ್ರಮನಲ್ಲವೇ? ಹಾ ಶಿವಶಿವ, ಏನು, ಉಜ್ಜಯಿನಿ ಪಟ್ಟಣ ಆಡುತ್ತಿದ್ದ ರಾಜ ವಿಕ್ರಮರೇ? ಹೌದು. ಆ ಮಹಾಪ್ರಭು, ನಾವು ನಿಮ್ಮಿಂದ ತಪ್ಪು ಕಾಣಿಗಳನ್ನು ಕೊಟ್ಟು ಆಶೀರ್ವಾದವನ್ನು ಪಡೆದಿದ್ದವು. ನಾವು ಅರಿದೇ ಮಾಡಿದ ಅಪರಾಧ ಮನ್ನಿಸಿ ನನ್ನ ಮಗಳಾದ ಪದ್ಮಾವತಿನ ಲಗ್ನ ಮಾಡಕ್ಕೆಂದು ಕರಮುಗಿ ಬೇಡಿಕೊಳ್ಳುವೆನು. ಹಾಗೆ ಆಗಲಿ. ನನ್ನ ಮಗಳಾದ ಆಲೋಕಿಯನ್ನು ಲಗ್ನವಾಗಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುವೆನು. ಯಾರನ್ನು ಅಪ್ಪಾಜಿ? ನಿಮ್ಮಂತ ಈ ಕಳ್ಳನನ್ನು ನಾನು ಲಗ್ನ ಆಗುವೆನೆ, ಅದೆಂದಿಗೂ ಸಾಧ್ಯವಿಲ್ಲ. ಪದ್ಮಾವತಿಯನ್ನು ಲಗ್ನವಾದರೂ ಸಹ ಆಲೋಕಿಯನ್ನು ಮಾತ್ರ ಲಗ್ನವಾಗುವುದಿಲ್ಲ. ಪದ್ಮಾವತಿಯನ್ನು ಮದುವೆ ಮಾಡಿಕೊಂಡ ಮೇಲೆ ಆಲೋಕಿಯನ್ನು ಮದುವೆ ಮಾಡಿಕೊಳ್ಳಬೇಕು. ಪರಮಾತ್ಮನು ಆಕಾಶ ಮಾರ್ಗದಲ್ಲಿ ಈ ರೀತಿಯಾಗಿ ಹೇಳ್ತಿವನಲ್ಲ. ನಂದೇ ಶೆಟ್ಟರೇ, ಚಂದ್ರಸೇನ ಮಹಾರಾಜರೇ, ಮಹಾಪ್ರಭು, ಸರ್ವರು ಲಗ್ನಕ್ಕೆ ಪ್ರಯತ್ನಿಸಿರಿ. ಹಾಗೆ ಆಗಲಿ. ಸ್ವಾಮಿ, ನಾನು ಮಾಡಿದ ಅಪರಾಧವನ್ನು ಕ್ಷಮಿಸುತ್ತೇನೆ ಎಂದು ಬೇಡಿಕೊಂಡಿದ್ದೆನು. ಹಾಗೆ ಆಗಲಿ.
Thank you.
ಪದ್ಮಾವತಿ ಅಕ್ಕ ತಂಗಿ ರೂಪಂದು ಮುದ್ದಿನ ಹಾರತಿಯಲ್ಲಿ ಅಕ್ಕ ತಂಗಿ ರೂಪಂದು ಮುದ್ದಿನ ಹಾರತಿಯಲ್ಲಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ಭುವನೇಶ್ವರಿ.